ಹಾಸನದ ಎಸ್ಪಿ ಕಚೇರಿಯಲ್ಲೇ ಚಾಕು ಇರಿತ ಸಾವು. ನಾಲ್ಕೈದು ದಿನಗಳಿಂದ ಜಗಳಾಡ್ಕೊಂಡಿದ್ರಂತೆ ಕಾನ್ಸ್ಟೇಬಲ್ ಮತ್ತು ಪತ್ನಿ. ಇವತ್ತು ಪತಿ ಲೋಕನಾಥ್ ವಿರುದ್ಧ ದೂರು ಕೊಡೋದಕ್ಕೆ ಪತ್ನಿ ಬಂದಿದ್ರು. ಈ ಸಂದರ್ಭದಲ್ಲಿ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ ಕಾನ್ಸ್ಟೇಬಲ್ ಲೋಕನಾಥ್. ಎಸ್ಪಿ ಕಚೇರಿನಲ್ಲೇ ಆಸ್ಪತ್ರೆಯಲ್ಲಿ ಗಾಯಾಳು ಮಹಿಳೆ ಸಾವು, ಅಂದರೆ ಪತ್ನಿ ಸಾವು. ಪತ್ನಿಯನ್ನ ಕೊಂದಿದ್ದಾನೆ ಪತಿ. ಹಾಸನದ ಎಸ್ಪಿ ಕಚೇರಿ ಆವರಣದಲ್ಲೇ ಈ ಚಾಕು ಇರಿತಾಗಿ ಮೃತಪಟ್ಟಿರೋದು. ಪತ್ನಿಗೆ ಚಾಕುವಿನಿಂದ ಇರಿದಿದ್ದಾನೆ ಕಾನ್ಸ್ಟೇಬಲ್ ಲೋಕನಾಥ್. ಏನೋ ನಾಲ್ಕೈದು ದಿವಸದಿಂದ ಜಗಳ ಆಡ್ಕೊಂಡಿದ್ರಂತೆ ಲೋಕನಾಥ್ ಮತ್ತು ಅವರ ಪತ್ನಿ. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಪತ್ನಿ ಬಂದಾಗ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀಯ ಅಂತ. ಆ ಚಾಕು ಎಲ್ಲಿ ತಪ್ಪ? ಆ ಚಾಕುವಿನಿಂದ ಆತನ ಆಕೆಗೆ ಇರಿದಿದ್ದಾನೆ ಈ ಕಾನ್ಸ್ಟೇಬಲ್ ಲೋಕನಾಥ್. ಇಮಿಡಿಯೇಟಾಗಿ ಆಕೆಯನ್ನು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಮೃತಪಟ್ಟಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ, ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಆವರಣದಲ್ಲೇ ಈ ಒಂದು ದುರಂತ. ವೆರಿ ಅನ್ಫಾರ್ಚುನೇಟ್. ಬಟ್ ಒಂದು ಸಣ್ಣ ಜಗಳಕ್ಕೆ ಇಲ್ಲಿ ತನಕ ಹೋಗಬೇಕಾಗಿತ್ತ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶಶಿಧರ್ ಅವರಿಂದ ಪಡ್ಕೊಳ್ಳೋಣ. ಶಶಿಧರ್, ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ? ಅರವಿಂದ್, ಏನು ಹಾಸನ ನಗರ ಪೊಲೀಸ್ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿರ್ತಕ್ಕಂತಹ ಲೋಕನಾಥ್ ಹಾಗೂ ಆಕೆಯ ಪತ್ನಿ ಮಮತಾ ನಡುವೆ ಕಳೆದ 4-5 ದಿನಗಳಿಂದ ಕೌಟುಂಬಿಕ ಕಲಹದಲ್ಲಿ ಜಗಳ ನಡೀತಾ ಇತ್ತು. ಆ ಜಗಳದಿಂದ ಬೇಸತ್ತಂತಹ ಮಮತಾ ಎಸ್ಪಿ ಕಚೇರಿಗೆ ದೂರನ್ನ ನೀಡಲಿಕ್ಕೆ ಬಂದಿರ್ತಾರೆ. ಎಸ್ಪಿ ಕಚೇರಿ ಆವರಣದಿಂದ ಕಚೇರಿ ಒಳಗೆ ಹೋಗ್ಬೇಕಾರೆ ಏಕಾಏಕಿ ಬಂದಂತಹ ಆಕೆಯ ಪತಿ ಲೋಕನಾಥ್ ಹರಿತವಾದ ಒಂದು ಆಯುಧದಿಂದ ಆಕೆಯ ಎದೆ ಬಗ್ಗೆ ಚುಚ್ಚಿದ್ದಾನೆ. ಅಲ್ಲದೆ ಮತ್ತೊಮ್ಮೆ ಇರಿಯಲು ಸಹ ಪ್ರಯತ್ನವನ್ನು ಮಾಡಿದ್ದಾನೆ. ಅಲ್ಲಿದ್ದಂತಹ ಪೊಲೀಸರು ಕೂಡಲೇ ಆತನನ್ನ ಹಿಡಿದುಕೊಂಡಿದ್ದಾರೆ. ತೀವ್ರವಾಗಿ ಗಾಯಗೊಂಡಿದ್ದಂತಹ ಮಹಿಳೆಯನ್ನ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ದಿಲ್ಲ. ಆದರೂ ಚಿಕಿತ್ಸೆ ಫಲಕಾರಿಯಾಗಿದೆ. ಮಮತಾ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿರ್ತಕ್ಕಂಥ ಆರೋಪಿ ಏನು ಲೋಕನಾಥ್ ಇದನ್ನ ಆತನನ್ನ ಹಾಸನಗರ ಪೊಲೀಸರು ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನ ನಡೆಸ್ತಾ ಇರತಕ್ಕಂಥದ್ದು. ಒಟ್ಟಿನಲ್ಲಿ ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಈ ಹತ್ಯೆ ನಡೆದಿರೋದು ಅಂತ ಅಲ್ಲಿ ಇರ್ತಕ್ಕಂಥವ್ರು ಹೇಳ್ತಾ ಇರತಕ್ಕಂಥದ್ದು. ಅರವಿಂದ್, ಓಕೆ, ಥ್ಯಾಂಕ್ ಯು ಶಶಿಧರ್ ತಮ್ಮೆಲ್ಲ ಮಾಹಿತಿಗೆ. ಆರಕ್ಷಕರೇ ಭಕ್ಷಕರಾಗ್ಬಿಟ್ರೆ ಜನರನ್ನ ಕಾಪಾಡೋರು ಯಾರು ಅಂತ. ಕಾನ್ಸ್ಟೇಬಲ್ ಪತ್ನಿಗೆ ಕಾನ್ಸ್ಟೇಬಲ್ಲೇ ಕೊಲೆ ಮಾಡ್ತಾನೆ ಅಂತಂದರೆ ಇನ್ನು ಇವ್ರು ಯಾರನ್ನು ಕಾಪಾಡ್ತಾರೆ ಅಂತ ಒಂದೊಂದ್ಸರ್ತಿ ಅನಿಸ್ಬಿಡುತ್ತೆ. ಬಟ್ ಆತ ಯಾರು ಏನು ಎತ್ತ ಅವನ ಹಿನ್ನೆಲೆ ಏನು ಆ ಕಾಶಿನಾದ್ದು ಇದೆಲ್ಲವನ್ನು ಕೂಡ. ಮತ್ತು ಅಗೈನ್, ಆತ ಕಾನ್ಸ್ಟೇಬಲ್ ಆಗಿದ್ರು ಕೂಡ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಹಾಗಾಗಿ ಆತನನ್ನು ಈಗ ಪೊಲೀಸರು ಹುಡುಕ್ತಾ ಇದ್ದಾರೆ, ವಶಕ್ಕೆ ಪಡೀತಾರೆ. ಅದಾದ ನಂತರ ಮುಂದಿನ ಕ್ರಮ. ಬಟ್ ಇದು ನೇರವಾಗಿ ಕೊಲೆ. 302